हाय फ्रेंड्स, वेलकम बैक टू माय चैनल। इवत्तिन वीडियो दल्ली नानु वंदु डिजाइन हेळ्कोड्ता इदीनि। इदु रिक्वेस्टिंग डिजाइन, अदक्कागि आरेळे दार 10.075 mm क्रोशन यूज माड्तिदीनि। वीडियो स्टार्ट माडक मुंचे नीवु नन्न चैनल न सब्सक्राइब माडिल्ल अंद्रे सब्सक्राइब माड्कोंडु पक्कदल्लि इरो बेल ऐकान मेले क्लिक माडि आल ऑप्शन्स न सेलेक्ट माड्कोळ्ळि। नन्न वीडियो अपलोड माडिदागेल्ल निमगे नोटिफिकेशन्स मुखांतर बर्ता इरुत्ते। आफ्टर लांग टाइम नानु बर्तिदीनि ओंदु रिक्वेस्टेड डिजाइन इंद। नोड़ी फ्रेंड्स, मोदलिगे नानु ई रीतियागि बट्टे ओळगे क्रोशन सेसि वर्गडे एळ्कोंडु लाक् माड्कोळ्ता इदीनि। लाक् माडिद्दाद मेले 4 चैन्स् तगोळ्ता इदीनि। 1 2 3 4, नीवु 4 चैन्स् आदु तगोबहुदु स्टार्टिंग अल्लि। इन्स्टेड 4 चैन्स् बेड अंतिद्रे ओंदु बीड् अन्नु सह आड् माड्कोबहुदु नीवु, अदु निमगे आप्षन्। 4 चैन्स हाकोंडु लॉक माडिदाद मेले मत्ते 4 चैन्स, 1 2 3 4, 2 टाइम्स 4 चैन्स अन्नु हाकोंडु ई रीतियागि स्ट्रैट आगि इट्कोंडु एल्ल सरियागि बरुत्तो अल्ल सरियागि लॉक माड्कोळ्ता इदीनि। नोडि 4 चैन्स न 2 टाइम्स हाकोंडु लॉक माड्कोंडिद्दाद मेले मत्ते 6 चैन्स, 1 2 3 4 5 6 चैन्स हाकोंडिद्दाद मेले नोडि ई रीतियागि 6 चैन्स न स्ट्रैट आगि लॉक माड्कोळ्ळदिरा। ओंद स्वल्प ट्विस्ट माडि 4 चैन्स ग्याप गे नावु इदन्न हाकोबेकु। नोडि ई रीतियागि बरबेकु मत्ते 6 चैन्स हाकोंडु लूज आगि लॉक माडिद्दाद मेले मत्ते 4 चैन्स न 3 टाइम्स हाकोंडु मत्ते 6 चैन्स लूज आगि लॉक माडि मत्ते 4 चैन्स न 3 टाइम्स हाकोंडु इदे रीति पूर्ति बेस लाइन नावु कंप्लीट माड्कोबेकु। नोडि फ्रेंड्स, इल्लि 6 चैन्स हाकोंडु लूज आगि लॉक माडिद्दाद मेले 4 चैन्स न 3 टाइम्स मत्ते 6 चैन्स लूज आगि लॉक, एंडिंग अल्लि 4 चैन्स न स्टार्टिंग अल्लि 2 टाइम्स 4 चैन्स न हाकोबेकु। इल्लि लॉक माडिद्दाद मेले इल्ले 2 चैन्स हाकोंडु थ्रेड अन्नु वर्गडे एळ्कोंडु ट्रिम माड्कोळ्ता इदीनि। ट्रिम माड्कोंडिद्दाद मेले बेस लाइन ई रीतिय काणुत्तिदे, बन्नि सेकेंड स्टेप गे होगोण। नोडि फ्रेंड्स, सेकेंड स्टेप कोस्कर सेम कलर थ्रेड अन्नु तगोंडिदीनि, नाट् हाकोंडिदीनि। ई रीतियागि आ नाट् न बैक् सैड् इक्कोंडु स्टार्टिंग एल्लि लाक् माडिद्नो अल्लिगे नानु थ्रेड अन्न लॉक माड्कोळ्ता इदीनि। लॉक माडिद्दाद मेले 4 चैन्स, 1 2 3 4, 4 चैन्स हाकोंडिद्दाद मेले इल्लि 4 चैन्स लॉक एन माडिद्दे अल्लिगे ई 4 चैन्स अन्न लॉक माड्कोळ्ता इदीनि। आ लॉक मेले ई 4 चैन्स न लॉक माड्कोळ्ता इदीनि। ई रीतियागि लॉक माडिद्दाद मेले मत्ते 2 चैन्स हाकोंडु इल्लि 4 चैन्स एनिदे ई 4 चैन्स गे इदन्न लॉक माड्कोळ्ता इदीनि। नोडि फ्रेंड्स, इल्लि लॉक माडिद्दाद मेले 4 चैन्स हाकोंडु लॉक मेले लॉक माडिद्दाद मेले मत्ते 2 चैन्स हाकोंडु इल्लि नेक्स्ट 4 चैन्स गे लॉक माड्कोंडिद्दाद मेले ईग क्रोशा मेलिंदे ई रीति 2 टाइम्स थ्रेड अन्न तगोंडु ई 6 चैन्स एन हाकोंडिदीनि अल्लिंद वर्गडे एळ्कोंडु फस्ट 2 लूप्स मत्ते 2 लूप्स मत्ते 2 लूप्स वंदु माड्कोळ्ता इदीनि। इदे रीति क्रोशा मेलिंद 2 टाइम्स थ्रेड अन्न तगोंडु ई 6 चैन्स इंद वर्गडे एळ्कोंडु फस्ट 2 लूप्स मत्ते 2 लूप्स मत्ते 2 लूप्स वंदु माड्कोळ्ता इदीनि। इदे रीति नावु क्रोशा मेलिंद थ्रेड न 2 टाइम्स तगोंडु ई 6 चैन्स इंद वर्गडे एळ्कोंडु फस्ट 2 लूप्स मत्ते 2 लूप्स मत्ते 2 लूप्स माड्कोंड्रे ट्रिबल क्रोशे आगुत्ते। इदे रीति नावु ई 6 चैन्स पूर्ति ट्रिबल क्रोशेट्स हाकोंता फिल माड्कोबेकु। फ्रेंड्स, यारादरू बेसिक्स कलिबेकु अंद्रे अदन्न नानु वीडियोस माडिदीनि, डिस्क्रिप्शन बॉक्स अल्ली लिंक्स अन्न कोट्टिर्तीनि। इल्ल नन्न चानल गे होगि प्लेलिस्ट्स ಚೆಕ್ ಮಾಡಿದ್ರೆ ನಿಮಗೆ ಆ ಲಿಂಕ್ ಗಳೆಲ್ಲ ಸಿಗುತ್ತೆ। ಪ್ರತಿಯೊಂದು ಲಿಂಕ್ ಅನ್ನು ನೀವು ಚೆಕ್ ಮಾಡಬಹುದು।
ಈಸಿಯಾಗಿ ಕಲಿಬಹುದು. ಇದೇ ರೀತಿ ನಾವು ಈ 6 ಚೈನ್ಸ್ ಪೂರ್ತಿ ಟ್ರಿಬಲ್ ಕ್ರೋಷೆಸ್ ಆಗ್ತಾ ಫಿಲ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ 6 ಚೈನ್ಸ್ ಏನು ಹಾಕೊಂಡಿದೆ ಅದರ ಪೂರ್ತಿ ನಾನು 15 ಟ್ರಿಬಲ್ ಕ್ರೋಷೆನ ಹಾಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಡಬಲ್ ಕ್ರೋಷೆ ಆದರೂ ಮಾಡ್ಕೋಬಹುದು, ಇದು ನಿಮಗೆ ಆಪ್ಷನಲ್. 15 ಡಬಲ್ ಕ್ರೋಷೆಸ್ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ 4 ಚೈನ್ಸ್ ಏನಿದೆ ಅಲ್ಲಿಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ 2 ಚೈನ್ಸ್ ಹಾಕೊಂಡು ಇಲ್ಲಿ 4 ಚೈನ್ಸ್ ಲಾಕ್ ಏನು ಮಾಡಿದ್ದೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ 4 ಚೈನ್ಸು ಲಾಕು ಮತ್ತೆ 2 ಚೈನ್ಸು ಲಾಕ್ ಮಾಡಿದ್ದಾದ್ಮೇಲೆ ಇಲ್ಲಿಂದ ಈ 6 ಚೈನ್ಸ್ಗೆ 15 ತ್ರಿಬಲ್ ಕ್ರೋಷೆಸ್ ಮಾಡಿಕೊಂಡು ಲಾಕು 2 ಚೈನ್ಸ್ ಇಲ್ಲಿ ಲಾಕು ಮತ್ತೆ 4 ಚೈನ್ಸ್ ಲಾಕ್, ಇದೇ ರೀತಿ ಪೂರ್ತಿ ಸೆಕೆಂಡ್ ಬೇಸ್ ಲೈನ್ನ ನಾವು ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾನು 2 ಆರ್ಚಸ್ಸು ರೆಡಿ ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿ ಕಾಣ್ತಿದೆ. ಇಲ್ಲಿ 4 ಚೈನ್ಸ್ ಹಾಕೊಂಡು ಲಾಕ್ ಮಾಡಿದ್ದಾದ್ಮೇಲೆ 2 ಚೈನ್ಸ್ ಹಾಕೊಂಡು ಲಾಕ್ ಮಾಡಿ ಮತ್ತೆ 15 ತ್ರಿಬಲ್ ಕ್ರೋಷೆ ಮಾಡ್ಕೊಂಡು ಲಾಕು 2 ಚೈನ್ಸ್ ಲಾಕು 4 ಚೈನ್ಸ್ ಹಾಕೊಂಡು ಎಂಡಿಂಗಲ್ಲಿ ಲಾಕ್ ಮಾಡಿದ್ದಾದ್ಮೇಲೆ ಇಲ್ಲೇ ನಾನು 2 ಚೈನ್ಸ್ ಹಾಕ್ಕೊಂಡು 2 ಚೈನ್ಸ್ ಅಲ್ಲ ಸಾರಿ 1 2 3 4 ಚೈನ್ಸ್ ಹಾಕ್ಕೊಂಡು ನಾನು ಇದನ್ನು ಬ್ಯಾಕ್ ಸೈಡ್ ಟರ್ನ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಸೈಡ್ ಟರ್ನ್ ಮಾಡಿಕೊಂಡು ವರ್ಕನ್ನು ಇಲ್ಲಿ 4 ಚೈನ್ಸ್ ಏನು ಲಾಕ್ ಮಾಡಿದ್ದೆ ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ ಮತ್ತೆ 2 ಚೈನ್ಸ್ 1 2 ಚೈನ್ಸ್ ಹಾಕ್ಕೊಂಡು ಇಲ್ಲಿ ಫಸ್ಟ್ ಕಂಬ ಮೇಲೆ ಗ್ಯಾಪ್ ಏನು ಕಾಣ್ತಿದೆ, ಫಸ್ಟ್ ಕಂಬ ಮೇಲೆ ಗ್ಯಾಪ್ ಏನು ಕಾಣ್ತಿದೆ ಈ 2 ಚೈನ್ಸನ್ನು ಅಲ್ಲಿಗೆ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು 4 ಚೈನ್ಸ್ ಹಾಕ್ಕೊಂಡು ಲಾಕ್ ಮಾಡಿದ್ದಾದ್ಮೇಲೆ 4 ಚೈನ್ಸ್ ಹಾಕ್ಕೊಂಡು ಬ್ಯಾಕ್ ಸೈಡ್ ಟರ್ನ್ ಮಾಡಿಕೊಂಡು ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತೆ 2 ಚೈನ್ಸ್ ಹಾಕ್ಕೊಂಡು ಇಲ್ಲಿ ಫಸ್ಟ್ ಚೈನ್ ಮೇಲೆ ಗ್ಯಾಪ್ ಏನಿದೆ ಅಲ್ಲಿಗೆ ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ ನಾನು ಮತ್ತೆ 3 ಚೈನ್ಸ್ 1 2 3 ಚೈನ್ಸ್ ಹಾಕ್ಕೊಂಡಿದ್ದಾದ್ಮೇಲೆ ಇಲ್ಲಿ 1 2 3 ಥರ್ಡ್ ಚೈನು ಥರ್ಡ್ ಕಂಬ ಮೇಲೆ ಗ್ಯಾಪ್ ಏನಿದೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ 3 1 2 3 ಚೈನ್ಸ್ ಹಾಕ್ಕೊಂಡು ಮತ್ತೆ 1 2 3 ಥರ್ಡ್ ಕಂಬ ಮೇಲೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ 3 ಚೈನ್ಸ್ 1 2 3 ಚೈನ್ಸ್ ಹಾಕ್ಕೊಂಡು ಈ ಥರ್ಡ್ ಇದ್ರ ಮೇಲೆ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ 1 2 3 ಚೈನ್ಸ್ ಹಾಕ್ಕೊಂಡು 1 2 3 ಥರ್ಡ್ ಗ್ಯಾಪ್ ಮೇಲೆ ಇದನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ 3 ಚೈನ್ಸ್ 1 2 3 ಚೈನ್ಸ್ ಹಾಕ್ಕೊಂಡು ಇಲ್ಲಿ ಲಾಸ್ಟ್ ಚೈನ್ ಏನು ಹಾಕ್ಕೊಂಡಿದ್ವಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ 3 ಚೈನ್ಸು ಪ್ರತಿಯೊಂದು ಇದ್ರ ಮೇಲೇನು ಬರ್ತದೆ. ಮತ್ತೆ 2 ಚೈನ್ಸ್ ಹಾಕ್ಕೋಬೇಕು 1 2 2 ಚೈನ್ಸ್ ಹಾಕ್ಕೊಂಡು ಇಲ್ಲಿ 4 ಚೈನ್ಸ್ ಲಾಕ್ ಏನು ಮಾಡಿದ್ದೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ 4 ಚೈನ್ಸು ಲಾಕು 2 ಚೈನ್ಸು ಇಲ್ಲಿ ಫಸ್ಟ್ ಕಂಬ ಮೇಲೆ ಲಾಕ್ ಮಾಡಿಕೊಂಡು 3 ಚೈನ್ಸು 1 2 3 ಕಂಬ ಬಿಟ್ಟು ಲಾಕು ಮತ್ತೆ 3 ಚೈನ್ಸು 1 2 3 ಕಂಬ ಬಿಟ್ಟು ಲಾಕು. ಇದೇ ರೀತಿ ಈ ಥರ್ಡ್ ಸ್ಟೆಪ್ ಕೂಡ ನಾವು ಪೂರ್ತಿ ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಥರ್ಡ್ ಸ್ಟೆಪ್ ಕೂಡ ಕಂಪ್ಲೀಟ್ ಆದಮೇಲೆ ಇಲ್ಲಿ ಲಾಕ್ ಮಾಡಿದ್ದಾದ್ಮೇಲೆ 4 ಚೈನ್ಸ್ ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಇಲ್ಲೇ 2 ಚೈನ್ಸ್ ಹಾಕ್ಕೊಂಡು ಥ್ರೆಡ್ಡನ್ನು ಹೊರಗಡೆ ಎಳ್ಕೊಂಡು ಟ್ರಿಮ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರಂಟ್ ಸೈಡಿಂದ ಈ ರೀತಿಯಾಗಿ ಬರುತ್ತೆ ಡಿಸೈನು. ಬನ್ನಿ ಥರ್ಡ್ ಸ್ಟೆಪ್ಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ನಾನು ಥರ್ಡ್ ಸ್ಟೆಪ್ಗೋಸ್ಕರ ಬೇರೆ ಕಲರ್ ಥ್ರೆಡ್ಡನ್ನು ತಗೊಂಡಿದ್ದೀನಿ. ಸ್ಟಾರ್ಟಿಂಗ್ ಎಲ್ಲಿ ಲಾಕ್ ಮಾಡಿದ್ನೋ ಅಲ್ಲಿಗೆ ಇದನ್ನು ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿದ್ದಾದ್ಮೇಲೆ 4 ಚೈನ್ಸ್ 1 2 3 4
4 चैन्स हाकोता फ्रेंड्स नानु ಏಳೆಳೆ ದಾರನೆ ತಗೊಂಡಿದ್ದೀನಿ ಥರ್ಡ್ ಸ್ಟೆಪ್ ಗೋಸ್ಕರ ಕೂಡ ನೋಡಿ ಫ್ರೆಂಡ್ಸ್ ಹಿಂಗೆ 4 ಚೈನ್ಸ್ ಹಾಕೊಂಡ್ ಲಾಕ್ ಮಾಡಿದಾದ್ಮೇಲೆ ಇಲ್ಲಿ ಏನ್ 4 ಚೈನ್ಸ್ ಹಾಕೊಂಡಿದ್ದೀವಿ ಇದನ್ನೆಲ್ಲ ನಾವು ಕುಚ್ಚ ಕಟ್ಟೋದಕ್ಕೆ ಉಪಯೋಗಿಸ್ಕೊಳ್ತೀವಿ ಈಗ ಇಲ್ಲಿ 4 ಚೈನ್ಸ್ ಹಾಕೊಂಡ್ ಲಾಕ್ ಮಾಡಿದಾದ್ಮೇಲೆ ಇಲ್ಲಿಂದಾನೇ ಕ್ರೋಷಾ ಮೇಲಿಂದ ಥ್ರೆಡ್ ನ ತಗೊಂಡು ಇಲ್ಲಿ 3 ಚೈನ್ಸ್ ಏನ್ ಹಾಕೊಂಡಿದ್ದೆ ಅಲ್ಲಿಂದ ಹೊರಗಡೆ ಎಳ್ಕೊಂಡು ಫಸ್ಟ್ 2 ಲೂಪ್ಸ್ ಮತ್ತೆ 2 ಲೂಪ್ಸ್ ಒಂದು ಮಾಡ್ಕೊಳ್ತಾ ಇದೀನಿ ಇದೇ ರೀತಿ ನಾನು 1 2 3 3 ಕಂಬಾನ ಹಾಕೊಳ್ತಾ ಇದೀನಿ ಹಾಕೊಂಡಿದ್ದಾದ ಮೇಲೆ ಥ್ರೆಡ್ ಅನ್ನು ಹೊರಗಡೆ ಎಳ್ದು ಒಂದು ಬೀಡ್ ಅನ್ನು ಆಡ್ ಮಾಡ್ಕೊಳ್ತಾ ಇದೀನಿ ಈ ರೀತಿಯಾದ ಬಿಗ್ ಸೈಜ್ ಆದರೂ ತಗೊಳ್ಳಿ ಸ್ಮಾಲ್ ಸೈಜ್ ಆದರೂ ತಗೊಳ್ಳಿ ಮತ್ತೆ ಹಾಗೆ ಕಂಟಿನ್ಯೂಯೇಷನ್ ಬೀಡ್ ನ ಲಾಕ್ ಮಾಡ್ದಿರಾ ಕ್ರೋಷಾ ಮೇಲಿಂದ ಥ್ರೆಡ್ ನ ತಗೊಂಡು ಅದೇ ರೀತಿ ಡೈರೆಕ್ಟ್ ಆಗಿ ಕಂಬಗಳನ್ನು ಮಾಡ್ಕೊಳ್ತಾ ಇದೀನಿ ಟೋಟಲಿ ನಾನು 6 ಕಂಬನ ಮಾಡ್ಕೊಳ್ತೀನಿ ಫಸ್ಟ್ 3 ಕಂಬ ಮತ್ತೆ ಒಂದು ಬೀಡ್ ಆಡ್ ಮಾಡಿದಾದ ಮೇಲೆ ಡೈರೆಕ್ಟ್ ಆಗಿ ಹಾಗೆ ಕಂಬ ಮತ್ತೆ 3 ಕಂಬ ನೋಡಿ ಈ ರೀತಿಯಾಗಿ ಬರ್ತದೆ ಮತ್ತೆ ಇಲ್ಲಿ ನಾವು ಏನು ಲಾಕ್ ಮಾಡಿದ್ವಿ 3 ಚೈನ್ಸ್ ಲಾಕ್ ಮಾಡಿರ್ತೀವಲ್ಲ ಆ ಲಾಕ್ ಗೆ ಒಂದು ಲಾಕ್ ಮಾಡ್ಕೋಬೇಕು ಫ್ಲವರ್ ಪೆಟಲ್ಸ್ ತರ ಬರುತ್ತೆ ಡಿಫರೆಂಟ್ ಆಗಿದೆ ಈ ಡಿಸೈನ್ ನೋಡಿ ಇಲ್ಲಿ ನಾನು 3 ಚೈನ್ಸ್ ಲಾಕ್ ಏನು ಮಾಡಿದೆ ಲಾಕ್ ಮಾಡ್ಕೊಂಡಿದ್ದ ಆದ್ಮೇಲೆ ಮತ್ತೆ ಕ್ರೋಷಾ ಮೇಲಿಂದ ಥ್ರೆಡ್ ನ ತಗೊಂಡು ನೆಕ್ಸ್ಟ್ 3 ಚೈನ್ಸ್ ಏನಿದೆ ಅಲ್ಲಿಗೆ ಕಂಬಗಳನ್ನು ಹಾಕೊಳ್ತಾ ಸ್ಟಾರ್ಟ್ ಮಾಡ್ಕೊಳ್ತಾ ಇದೀನಿ ಒಂದಾಯ್ತು ಎರಡನೇ ಕಂಬ ಈಗ ಮೂರನೇ ಕಂಬ ನೀವು 6 ಕಂಬಸ್ ಆದರೂ ಹಾಕೋಬಹುದು ಇಲ್ಲ 4 ಕಂಬ ಆದರೂ ಹಾಕೋಬಹುದು ಅದು ನಿಮಗೆ ಆಪ್ಷನಲ್ 3 ಕಂಬ ಹಾಕೊಂಡಿದ್ದಾದ ಮೇಲೆ ಥ್ರೆಡ್ ಅನ್ನು ಹೊರಗಡೆ ಎಳ್ದು ಒಂದು ಬೀಡ್ ಅನ್ನು ಆಡ್ ಮಾಡ್ಕೊಳ್ತಾ ಇದೀನಿ ಆಡ್ ಮಾಡ್ಕೊಂಡಿದ್ದಾದ ಮೇಲೆ ಮತ್ತೆ 3 ಕಂಬಾನ ಹಾಕೊಳ್ತಾ ಇದೀನಿ ನೋಡಿ 3 ಕಂಬ ಆಗಿದೆ ಒಂದು ಬೀಡ್ ಆಡ್ ಮಾಡಿದಾದ ಮೇಲೆ ಈಗ 3 ಕಂಬ ಹಾಕೊಳ್ತಾ ಇದೀನಿ ನೋಡಿ ಈ ರೀತಿಯಾಗಿ ಬರುತ್ತೆ ಮತ್ತೆ ಇದನ್ನ ಇಲ್ಲಿ 3 ಚೈನ್ಸ್ ಏನು ಲಾಕ್ ಮಾಡಿದ್ದೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತಾ ಇದೀನಿ ಲಾಕ್ ಮಾಡಿದಾದ ಮೇಲೆ ಮತ್ತೆ ಕ್ರೋಷಾ ಮೇಲಿಂದ ಥ್ರೆಡ್ ನ ತಗೊಂಡು ಇಲ್ಲಿಂದ ಹೊರಗಡೆ ಎಳ್ಕೊಂಡು ನೆಕ್ಸ್ಟ್ 3 ಚೈನ್ಸ್ ಗೆ ಕಂಬಗಳನ್ನ ಮಾಡ್ಕೊಂಡೆ 5 ಟೈಮ್ಸ್ ನಾನು 3 ಚೈನ್ಸ್ ಹಾಕೊಂಡಿರ್ತೀನಿ ಅದರ ಮೇಲೆಲ್ಲ ಈ ರೀತಿಯಾಗಿ ಪೆಟಲ್ಸ್ ನ ಹಾಕೊಂಡಾ ನಾವು ಕಂಪ್ಲೀಟ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್ ಇಲ್ಲಿ 3 ಚೈನ್ಸ್ ನ 5 ಟೈಮ್ಸ್ ಏನ್ ಹಾಕೊಂಡಿದ್ದೆ ಅಲ್ಲಿಗೆಲ್ಲ 5 ಪೆಟಲ್ಸ್ ಹಾಕೊಂಡು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ ಎಂಡಿಂಗ್ ಅಲ್ಲಿ 3 ಚೈನ್ಸ್ ಬೀಡು ಮತ್ತೆ ಸಾರಿ 3 ಕಂಬ ಬೀಡು 3 ಕಂಬ ಹಾಕೊಂಡಿದ್ದಾದ ಮೇಲೆ ಇಲ್ಲಿ 4 ಚೈನ್ಸ್ ಲಾಕ್ ಏನಿದೆ ಅಲ್ಲಿಗೆ ಇದನ್ನ ಲಾಕ್ ಮಾಡ್ಕೊಳ್ತಾ ಇದೀನಿ ಲಾಕ್ ಮಾಡಿದಾದ ಮೇಲೆ ನೋಡಿ ಫ್ರೆಂಡ್ಸ್ ಡಿಸೈನ್ ಈ ರೀತಿಯಾಗಿ ಬರುತ್ತೆ ಮತ್ತೆ 4 ಚೈನ್ಸ್ ಲಾಕ್ ಮಾಡಿದಾದ ಮೇಲೆ ಇಲ್ಲಿಂದ ಡೈರೆಕ್ಟ್ ಆಗಿ 3 ಕಂಬ ಒಂದು ಬೀಡು 3 ಕಂಬ ಲಾಕ್ ಮೇಲೆ ಲಾಕ್ ಮತ್ತೆ 3 ಕಂಬ ಒಂದು ಬೀಡು 3 ಕಂಬ ಲಾಕ್ ಮೇಲೆ ಲಾಕ್ ಇದೇ ರೀತಿ ನಾವು ಪೂರ್ತಿ 4th ಸ್ಟೆಪ್ ಅನ್ನು ಕಂಪ್ಲೀಟ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್ ಇಲ್ಲಿ 6 ಕಂಬ ಹಾಕೊಂಡು ಬೀಡ್ ಅನ್ನು ಹಾಕೊಂಡು ಪೆಟಲ್ಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ 4 ಕಂಬ ಹಾಕೊಂಡು ಬೀಡ್ ಅನ್ನು ಆಡ್ ಮಾಡ್ಕೊಂಡು ಪೆಟಲ್ಸ್ ನ ಮಾಡ್ಕೊಂಡಿದ್ದೀನಿ ಎರಡರಲ್ಲೂ ಡಿಫರೆನ್ಸ್ ಇದೆ ಕಾಣಿಸ್ತಾ ಇದೆ ಅನ್ಕೊಳ್ತಾ ಇದೀನಿ ಇಲ್ಲಿ ಲಾಸ್ಟ್ ಅಲ್ಲಿ ಎಂಡಿಂಗ್ ಅಲ್ಲಿ 4 ಲಾಕ್ ಮಾಡಿದಾದ ಮೇಲೆ ಇಲ್ಲಿ 4 ಚೈನ್ಸ್ ಹಾಕೊಂಡು ಲಾಕ್ ಮಾಡ್ಕೊಂಡಿದ್ದೀನಿ ಇಲ್ಲೇ ನಾನು 2 ಚೈನ್ಸ್ ಹಾಕೊಂಡು ಥ್ರೆಡ್ ಅನ್ನು ಹೊರಗಡೆ ಎಳ್ಕೊಂಡು ಟ್ರಿಮ್ ಮಾಡ್ಕೊಳ್ತಾ ಇದೀನಿ ಫ್ರೆಂಡ್ಸ್ ನಾನು ಇದು ಪೂರ್ತಿ ಕುಚ್ಚು ಕಟ್ಟಿದ ಮೇಲೆ ಹೇಗೆ ಕಾಣುತ್ತೆ ಅಂತ ನಾನು ಕಮ್ಯುನಿಟಿ ಟ್ಯಾಬ್ ಗೆ ಈ ಡಿಸೈನ್ ನ ಪೋಸ್ಟ್ ಮಾಡ್ತೀನಿ ಪಿಕ್ ನ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಿ ಫ್ರೆಂಡ್ಸ್ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಇನ್ನಷ್ಟು ಹೊಸ ವಿಡಿಯೋಗಳಿಂದ ನಿಮ್ಮ ಮುಂದೆ ಬರ್ತಾ ಇರ್ತೀನಿ 180 ದಾರ ಕುಚ್ಚನ್ನ ನಾನು ಕಟ್ಕೊಳ್ತೀನಿ ಈ ಡಿಸೈನ್ ಗೆ
थैंक यू फॉर वाचिंग हैव अ नाइस डे बाय बाय.